ಯಾವನಮ್ಮ? ಹೌದು, ಜೇವರ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ಇನ್ನೊಂದು ಸಾರಿ ನಮಸ್ಕರಿಸುತ್ತಾ, ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ, ಇದು ಮೂರನೇ ಸಂದರ್ಭ ಮಸ್ತಾರ, ಮೂರು ಮೂರು. ಯಾಕೆ ನೀವು ಅವ್ರಂಗ್ ಮಾಡ್ಲತ್ತಿರ್ಲಿ, ತಲೆ ನಿಮ್ದು ಇದಾಗ್ಯದನ್ನ ಈ ಕಡೆ ಮಾಮ ಕಾಣಿಸ್ ನೋಡ್ಲಾಕತ್ತಾನ, ಫೀಸ್ ಹೊಂಟಂಗ ಆಲಾಗತ್ತವ. ಇಲ್ಲ, ಮಾಮಾಗ ನೋಡಿ ತಲೆದ ಆಲತ್ತಂಗ ಕಾಣಿಸ್ತಾ ನಿಮ್ಗೆ. ಹೌದು, ಮೂರನೇ ಸಂದಿನ ಶಿಸ್ತಿನ ನಮಸ್ಕಾರಗಳನ್ನು ತಿಳಿಸುತ್ತ ಈಗ ಎಲ್ಲಿಗೆ ಬತ್ತು ಗಾಡಿ ಅಂದ್ರ, ಎಲ್ಲಿಗೆ ಬಂದದ್ರಿಪ್ಪ? ಪಾದ ಸಂದಿನಲ್ಲಿ ನಾವು ಕೇಳಿದೀವಿ ನಮ್ಮ ಮಾವುಗಳಿಗೆ. ಏನ್ ಕೇಳಿರಿಪ್ಪ ಮಾತ? ಉಪದೇಶದ ಬಗ್ಗೆ. ಉಪದೇಶ ಇಂಥವ್ ನಿಂದ ಉಪದೇಶ ಆಯ್ತು ಅಂತ ಮುಕ್ತಿ ಪಡೆದತ್ತು ಹೇಳ್ರಿ ಅಂತ ಹೇಳಿದ್ವು. ಅವ್ರೇನ್ ಹೇಳ್ತಾರೆ? ಬಂತನಾಳ ಶಂಕರ ಗುರುನಿಂದ ಲಚ್ಚನಿಸಿದ್ಲಿಂಗ ಉಪದೇಶ ಪಡೆದ. ಹೌದು ಹೌದು, ಮಾತು ಖರೆ, ಇಂಥವ್ ಹೇಳತ್ ಹೇಳಿದ್ವಿ ನಾವು. ಮೊದಲು ಹೇಳಿದ್ರು ನೋಡಿ, ಗೋಳ ಇದ್ದುದಿದ್ದಂಗ ಹೇಳಿದ್ರೆ ಯಾರ್ದು ಇದಿಲ್ಲ. ಹೌದು, ಉಪದೇಶ ಬಂತನಾಳ ಶಂಕರ ಲಿಂಗದಿಂದ ಏನಾಯ್ತು? ಲಚ್ಚಾಣ ಸಿದ್ಧಲಿಂಗ ಪಡ್ಕೊಂಡ. ಹೌದಪ್ಪ, ಲಚ್ಚಾಣ ಸಿದ್ಧಲಿಂಗ ಪಡ್ಕೊಂಡು ಉಪದೇಶ ಮಾಡಿ ಶಂಕರಲಿಂಗ ಹೇಳ್ದ, ಏನತ್ತ ನಾಳಿನ ಹೋರಿಕರಾಗಿ ಹುಟ್ಟಿ ಬರ್ತ. ಹೌದು, ನೀ ಗುರ್ತ ಹಿಡಿದೆ ಅಂದ್ರ ಅಂದಕ ನಂದು ನಿಂದು ಬೆಟ್ಟಿ ಭೇಟಿ ಆತದ ಅನ್ನೋ ಮಾತ ಬಹಳ ಚಂದ ಹೇಳಿದ್ರು. ಹೌದು ಹೌದು, ಶಂಕರಲಿಂಗ ಉಪದೇಶ ಪಡೆದ ಲಚ್ಚಾಣ ಸಿದ್ಧಲಿಂಗ ಮುಕ್ತಿ ಹೊಂದ್ಯಾನ. ಹೌದು, ಈ ಮಾತು ಖರೆ ಅದ, ಇಂಥವ್ ಹೇಳ್ರಿ. ಮತ್ತ ನಮಗ್ ಕೇಳಿದ್ರ ಅವರು, ಹೌದು ರಮೇಶ ಬರ ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ಹೇಳಕತ್ತೇನ. ಹೌದು, ಅದ್ರ ಮ್ಯಾಗಿದ ಒಂದು ಕತಿ ಹೇಳಿದ್ರು ಅವ್ರ ಕತಿ. ಅಲ್ಲ, ಹುಗ್ಗಿಯಾಗ ತುಪ್ಪ ಹಾಕುದು, ಅತ್ತಿ ಮನೆಗೆ ಸೊಸಿ ಹೋಗೋದು, ಹಳೆ ಬಂದ ಸೊಸಿ ಬಂದಳು ತುಪ್ಪ ಹಾಕದ ಕಚ್ಚಿ ಬಿಚ್ಚಿ ಕನಸದ. ಇದು ಮಾಸ್ತರ ಸಣ್ಣ ಪಾರ್ಗಳು ಹೇಳಕತ್ತಾರೀಗ. ಹೌದು, ಎಲ್ಲ ಶಾಸ್ತ್ರದವ್ರದೇ ಹೇಳ್ತಾರ. ಏನಂತ? ಅತ್ತಿ ಮನೆಗೆ ಹಳೆ ಬಂದ, ಹಳೆಯನ್ ಮತ್ತೆ ಬಹಳ ಕಾಳಜಿ ಇದ್ದಳು. ಹೌದು, ಮಗಳಿಗೆ ಹೊಡೆದ, ಆಕೆ ಚೂಚಿಲೆ ನೀಡಿದ್ಳು, ನೀವು ಹೊಟ್ಟಾಪಣ್ಣೆ ನೀಡಿದ್ ಇದೆ. ಇರ್ಲಿ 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 ಇರ್ಲಿ, ಉಪಕಾರನಂತದ್ ಹೆಂಗದ? ಹೆಂಗದ್ರಿಪ್ಪ? ಉಪಕಾರದಿಂದ ಯಾರು ಮುಕ್ತಿ ಹೊಂದೋರು ಅಂತಕ್ಕಂಥದ್ ವಿಷಯ ಹೇಳ್ಬೇಕತ್ತೀರಿ. ಹೇಳತ್ತೇಳ, ಉಪಕಾರದಿಂದ ಯಾರು ಜಲ್ ಮುದ್ದಾರ ಆಗ್ಯಾದ? ಹೌದು ಹೌದು. ಯಾವ ಸೊಲ್ಲಾಪುರ ಜಿಲ್ಲೆಯ? ಸೊಲ್ಲಾಪುರದೊಳಗ ಒಬ್ಬ ಬಡವ ಮನುಷ್ಯ ಇದ್ದ. ಹೌದಪ್ಪ, ಅವನ ಹೆಸರು ನೀಲಪ್ಪ. ಹೌದು, ನೀಲಪ್ಪ. ನೀಲಪ್ಪ ಅವರು ಸಮಾಜ ತೊಳವರ ಪೈಕಿ. ಹೌದು, ಕೋಳಿ ಸಮಾಜದವರು. ಕೋಳಿ ಸಮಾಜದ ನೀಲಪ್ಪ ಇದ್ದ. ಹೌದು. ಯಾವ ಮಾಧುಲಿಂಗನ ಗುಡಿಯಲ್ಲಿ ಸೊಲ್ಲಾಪುರದಲ್ಲಿ ಏನಾಗಿದ್ರಿಪ್ಪ? ಯಾವಾಗ ದಿನಾಲು ಕೆಲ್ಸಿಗೆ ಹೋಗಾಕ್ರಿ, ಏನ್ ಮಾಡ್ತಿದ್ದ? ಏನ್ ಮಾಡ್ತಿದ್ದ? ಅವನಲ್ಲಿ ಎಂತದೊಂದು ಪಂತಿತ್ತಂದ್ರ, ಹೌದು, ಮಾಧುಲಿಂಗನ ಗುಡಿಗೆ ಹೋಗಿ ಏನು ತಾನು ಬಲ್ಲಿದ್ದಂತ ಎಂಟಾಣೆ ಚಾರಣೆ ಒಂದು ರೂಪಾಯಿ ಮಾಧುಲಿಂಗನ ಗದಿಗಿಟ್ಟು ದಿನಾಲು ಕೆಲಸಕ್ಕೆ ಹೊತ್ತಿದ್ದ. ಹೌದು. ಈ ರೀತಿ ಹತ್ತಿಪ್ಪತ್ತು ವರ್ಷ ನಡೆದು ಬತ್ತು. ಮುಂದ ಒಂದೇ ಕಾಲಕ್ಕೆ ಮುಂದೊಂದಿನ ಏನಾಯ್ತಂದ್ರ, ನೀಲಪ್ಪನ ಹೆಂಡತಿಗೆ ಆರಾಮ್ ತಪ್ಪಿತು ಮಾಸ್ತರ. ಹೌದು. ನೀಲಪ್ಪನ ಹೆಂಡತಿಗೆ ಆರಾಮ್ ತಪ್ಪದಾಗ್ರ ಹೋಗಿ ಡಬ್ರಿಂ ಚೌಕರಿನ್ಯಾಗ ನಮ್ಮ ದವಾಖಾನಿಗೆ ಹಾಕಿ ಏನಾಯ್ತು? ಡಾಕ್ಟರ್ ಬಂದು ಚೆಕ್ ಮಾಡಿ ನೋಡಿದ್ರು. ಏನ್ ಹೇಳಿದ್ರಿಪ್ಪ ಡಾಕ್ಟರ್? ನೋಡಿ ಡಾಕ್ಟರ್ ಹೇಳ್ತಾರ ನೀಲಪ್ಪಗ. ಏನಂತ? ತಮ್ಮ ನಿನ್ನ ಹೆಂಡತಿ ಹೊಟ್ಟೆ ಕ್ಯಾನ್ಸರ್ ಗಂಟಾಗ್ಯದ. ಹೌದು. ಈಗ ಹೊತ್ತು ಮುಣಗದ್ರೊಳಗ ಆಪರೇಷನ್ ಮಾಡ್ಬೇಕಾಗ್ಯದ. ಆಪರೇಷನ್ ಮಾಡ್ಬೇಕಾದ್ರೆ 50,000 ರೂಪಾಯಿನೇ ತಂದು ಫೀ ಕಟ್ಟಬೇಕೀಗ. ಅಂದಕ್ರಾಗ ನೀಲಪ್ಪನ ಮನಸ್ಸು ಹೆಂಗೈತ್ರಿಪ್ಪ? ನೀಲಪ್ಪ ಅಂದ, ನನ್ನ ಬಲೆ 1 ರೂಪಾಯಿ ಇಲ್ಲ, ನಾ ದಿನಾಲು ಕೆಲಸ ಮಾಡಿ ದುಡಿದು ತಿನ್ನಾವ. ಹೌದು. ಒಂದಿನ ಇರ್ತದ, ಒಂದಿನ ಇರುದಿಲ್ಲ. ನೀರು ಕುಡ್ದು ಮನ್ಕೋತಿ, ಒಬ್ರು ಗಂಡ ಹೆಂಡತಿ. ಇಂತ ಕಾಲ ಮನದೊಳಗ 50,000 ಎಲ್ಲಿ? 50,000 ಹ್ಯಾಂಗ ತರಬೇಕಂತ ಹೇಳಿ ಡಾಕ್ಟರ್ ಬಲ್ಲಿ ನೀಲಪ್ಪ ಕೇಳಿ ಹೇಳದ ಡಾಕ್ಟರ್ಗ. ಏನತ್ತ? ಸರ, ನಾ ಮನೆಗೆ ಹೋಗ್ತೀನ್ರಿ. ಹೋಗಿ ನಾನು ಅಣ್ಣ ತಮ್ಮರಿಗೆ ಬೀಗರಿಗೆ ಬಿದ್ದರಿಗೆ ಮಂದಿ ಮಕ್ಕಳಿಗೆ ಕೇಳ್ತೀನಿ, ಕ್ವಾಂಟ್ರ್ ಅಂದ್ರೆ ತಂದು ನಿಮ್ ಫೀ ಕಟ್ತೀನಿ. ಹೌದು ಹೇಳಿ. ನೀಲಪ್ಪ ಮನೆಗೆ ಬಂದ, ಹೆಂಡತಿಗೆ ದವಾಖಾನೆಗೆ ಅಡ್ಮಿಟ್ ಮಾಡ್ದ. ಹೌದು. ಬಂದ ಎಲ್ಲರಿಗೆ ಕೇಳ್ದ, ಅಣ್ಣ ತಮ್ಮರಿಗೆ ಕೇಳ್ದ, ಮಂದಿ ಮಕ್ಕಳಿಗೆ ಕೇಳ್ದ, ಬೀಗರಿಗೆ ಕೇಳ್ದ. ಏನಂದ್ರೆ ಎಲ್ಲಾರು ಯಾರು 1 ರೂಪಾಯಿ ಅವನಿಗೆ ಸಹಾಯ ಮಾಡ್ಲಿಲ್ಲ. ಹೌದಪ್ಪ, ಹೌದು, ಸಹಾಯ ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ? ಯಾಕೆ ಮಾಡ್ಲಿಲ್ಲ? ಅವ ಬಡು ಮನುಷ್ಯ. ಹೌದು. ಇವನಿಗೆ ಇಟ್ಟರೆ ಹಾಕಿ ಕೊಟ್ರೆ ನಾಳೆ ಇವ ಕುಡುದಲ್ಲ ಅನ್ನುವಂತ ಭಾವ ಅವರಲ್ಲಿ ಬಂದಿತ್ತು, ಅವ್ರ ಬಲ್ಲಿತ್ತು. ಹೌದು. ಅವಾಗ ನೀಲಪ್ಪ ಮಾರಿ ಸಣ್ಣನ್ನು ಮಾಡಿ ಏನ್ ಮಾಡಿದ್ರಿಪ್ಪ? ತನ್ನ ಮನಸ್ಸಿಗೆ ತಿಳ್ಕೊಂಡ. ಏನತ್ತ? ನನ್ನ ಹೆಂಡತಿ ಜೀವ ಪಡಿಸುವಂತ ಸಾಮರ್ಥ್ಯ ನನ್ನ ಬಲ್ಲಿಲ್ಲ. ಹೌದು. ಆದ್ರ ನಾ ಬದುಕೇನು ಫಲ ಅದ? ಹೌದು ಹೌದು.
ನನ್ನ ಹೆಂಡತಿಗಿಂತ ಮೊದಲು ನಾನೇ ಸಾಯ್ಬೇಕಂದು ಔಷಧ ಕೊಡ್ದು ಪ್ರಾಣ ಬಿಡ್ಬೇಕತ್ತೆ. ನೀಲಪ್ಪ ಏನ್ ಮಾಡ್ದ? ಏನ್ ಮಾಡಿದಪ್ಪ? ಮೋತಿ ಸಣ್ಣ ಮಾಡ್ಕೊಂಡು ದವಾಖಾನೆ ಕಡೆ ಹೊಂಟ. ಹೌದು, ಆ ದವಾಖಾನೆ ಹೋಗೋ ಹಾದಿಗೆ ಏನಾಗಿತ್ತು? ಅವನ ದೋಸ್ತದ ಪಟ್ಟಿ ಅಂಗಡಿ ಇತ್ತು, ಅವನ ದೋಸ್ತಂದು. ಹೌದಪ್ಪ. ಅವ ಕರೆದು ಕೇಳ್ತಾನ, ಯಾಕೋ ನೀಲಪ್ಪ ಮಾರಿ ಸಣ್ಣ ಮಾಡಿ ಎಲ್ಲಿ ಹೊಂಟಿದಿ? ಕೆಳದ ಕಾಲಕ್ಕೆ ದೋಸ್ತಗೆ ನೀಲಪ್ಪ ಹೇಳ್ತಾನ, ಏನಪ್ಪ ನನ್ನ ಹೆಂಡತಿಗೆ ಅಡ್ಮಿಟ್ ಮಾಡಿದ, 50,000 ರೂಪಾಯಿ ತಂದು ಕೊಡೋದ ಡಾಕ್ಟರ್ ಹೇಳ್ಯಾರ. ಹೌದು, ನನ್ನ ಬಲ್ಲಿರಿ ದುಡ್ಡು ಇಲ್ಲ, ಹ್ಯಾಂಗ ಮಾಡ್ಲಿ? ಅವ ತನ್ನ ದೋಸ್ತ ನೀಲಪ್ಪಗಂದ, ಏನಂದ್ರಪ್ಪ ನೀ ಏನ ಕಾಳಜಿ ಮಾಡ್ಬೇಡ, ನಾನು ಪಟ್ಟಿ ಅಂಗಡಿ ನಿಲವು ಖರ್ಚುನು. ಹೌದು, ಅದು ಎಷ್ಟು ಕೂತಾಟ್ ಒಯ್ದು ರೊಕ್ಕ ಡಾಕ್ಟರ್ ಕೊಡಕತ್ತಿ? ಹೌದು ಹೌದು, ಅವಾಗ ಪಟ್ಟಿ ಅಂಗಡಿ ಎಷ್ಟು ಹೋಯ್ತ್ರ ಮಾಸ್ತರ? ಏನಾಯ್ತ್ರಪ್ಪ, ಬರೀ 500 ರೂಪಾಯಿ ನಿಲವಾಯ್ತು. ಹೌದು, ಪಟ್ಟಿ ಅಂಗಡಿ ಎಟ್ಟಕಾಯ್ತು? 500 ರೂಪಾಯಿ ಬರೀ 500 ರೂಪಾಯಿ ನಿಲವಾಯ್ತು ಪಟ್ಟಿ ಅಂಗಡಿ ಮಾರದ ದೋಸ್ತ. ಹೌದಪ್ಪ, ನಂದು ನೀಲಪ್ಪನ ಕೈಗೆ 500 ರೂಪಾಯಿ ಕೊಟ್ಟ. ಏನತ್ತಾನ? ನನ್ನ ಕೈಲಿ ಇಷ್ಟ ಆಗ್ಯದಪ್ಪ. ಹೌದು, ಇದು ವೈ ಅಂದಾಕರ ಅವ ತಿಳ್ಕೊಂಡ ಮನ್ಸಿಗೆ ಏನಂದ್ರಪ್ಪ, ಭಗವಂತ ದೊಡ್ಡವಾದನ, ಹೆಂಗ ನನಗೆ ಔಷಧ ತಂದು ಕುಡಿದು ಪ್ರಾಣ ಬಿಡ್ಬೇಕಂದ್ರೆ ನನ್ನ ಬಲ್ಲಿ 1 ರೂಪಾಯಿ ಇದ್ದಿತ್ತಿಲ್ಲ. ಇವತ್ತ 500 ರೂಪಾಯಿ ಇವತ್ತು ಭಗವಂತ ನನಗೆ 500 ರೂಪಾಯಿ ಕೊಟ್ಟ ಔಷಧ ತಗೊಳಕ. ಹೌದು, ಇಂಥ ಉಪಕಾರ ಮಾಡ್ದ ನನ್ನ ದೋಸ್ತ ನನಗಂದವ. ಹೌದು ಹೌದು ಹೌದು, ಅವಾಗ ಹೋಗಿ ಔಷಧ ಅಂಗಡಿ ನೀಲಪ್ಪ ಔಷಧ ಬಾಟ್ಲಿ ತಗೊಳಕ್ ಹೋತನ, ಇಲ್ಲಿ ಭಗವಂತ ಗರ್ವಾಯ್ತು. ಹೌದು, ಏನಾಯ್ತು? ಮಾಧುಲಿಂಗ ಗರ್ವಾಗಿ ಮಾಧುಲಿಂಗ ಏನ್ ಮಾಡ್ತಾನ? ಏನ್ ಮಾಡ್ತಾನಪ್ಪ? ಅವನು ಮುಪ್ಪಿನ ಅವತಾರ ಧಾರಣ ಮಾಡಿಕೊಂಡು, ಹೌದು ಹೌದು, ಕೈಯಾಗಿ ಬೆತ್ತ ಹಗಲಿಗೆ ಕಂಬಳಿ ಹಿಡ್ಕೊಂಡು ಬಗಲಿಗೆ ಬಂಡ್ರ ಚೀಲ ಹಾಕೊಂಡು ನಡೆಯುತ್ತಾ ನಡೆಯುತ್ತಾ ದವಾಖಾನಿಗೆ ಹೋದ. ಹೌದು, ದವಾಖಾನಿಗೆ ಹೋಗಿ ದವಾಖಾನೆ ಡಾಕ್ಟರ್ ಹೇಳ್ತಾನ, ಏನತ್ತ ನಾ ನೀಲಪ್ಪನ ಆಳು ಮನುಷ್ಯ ಇದ್ದ. ಹೌದು, ನನ್ನ ಮಾಲಕ ನನಗೆ ರೊಕ್ಕ ಕಟ್ಟಿ ಕಳಿವನ, ನೀ ಫೀ ಬೇಡಿದತ್ತ ನಿಂದು ಎಟ್ಟ ಅದು ಹೇಳು. ಹೌದು, ಫೀ ಕಟ್ತೀನು. ಎಟ್ಟ ಅದು ಹೇಳ್ದಾಗ ನಾವು ಡಾಕ್ಟರ್ ಅಂದ 50,000 ರೂಪಾಯಿ ಫೀ ಅದಪ್ಪ. ಹೌದು ಹೌದು ಹೌದು, ಅವಾಗ ತವ ತೇಳಿ ಕಂಬಳಿ ಹಿಂಗ ಟೇಬಲ್ ಮೇಲೆ ಝಾಡಸದ, ಎಟ್ಟ ರೊಕ್ಕ ಬಿದ್ದು ತುಂಬಾ ರೊಕ್ಕ ಬಿದ್ದು ಡಾಕ್ಟರ್ ದಿಕ್ಕ ತೆಪ್ಪ ಹೋಯ್ತು. ಹೌದು, ಡಾಕ್ಟರ್ ಎಣಸುಗಳದ ಅಲ್ಲಿ ದಿಕ್ ತೆಪ್ಪ ಹೋಯ್ತು. ಹೌದು ಹೌದು ಹೌದು, ಅವಾಗ ಮಾಧುಲಿಂಗ ರೊಕ್ಕ ಕಟ್ಟು ಕೊಟ್ಟು ಏನ್ ಮಾಡ್ದ ದವಾಖಾನೆಂದು ಹೊರಗೆ ನಡೆದ. ಅಷ್ಟರೊಳಗೆ ನೀಲಪ್ಪ ನೀಲಪ್ಪ ದವಾಖಾನಿಗೆ ಬರ್ತಾನ, ಏನಾಗ್ತದ? ಇನ್ನು ಕೊನೆ ಭೆಟ್ಟಿ ಅದ ನನ್ನ ಹೆಣ್ತಿದು. ಹೌದು, ಇನ್ನೊಂದ್ಸಾರಿ ನನ್ನ ಹೆಣ್ತಿ ಮುಖ ನೋಡಿ ನಾನೇ ಪ್ರಾಣ ಬಿಡ್ಬೇಕಂತ ಹೇಳಿ ದವಾಖಾನಿಗೆ ನೀಲಪ್ಪ ಬಂದ. ಅವಾಗ ಡಾಕ್ಟರ್ ಸಾಹೇಬ್ರು ಅವಾಗ ಸಿಸ್ಟರ್ನೇ ಓಡಿ ಬರ್ತಾಳ. ಏನ್ ಹೇಳ್ತಾರಪ್ಪ ಕಂಪೌಂಡರ್? ನಿನ್ನ ಹೆಂಡತಿ ಆಪರೇಷನ್ ಮಾಡೋದು ಸಹಿ ಮಾಡಿಲ್ಲ ಅಂದ. ಆ ಅವಂದ, ತಾಯಿ ನನ್ನ ಕೈಲಿ ರೊಕ್ಕ ಮೇಳ ಆಗಿಲ್ಲ. ಹೌದಪ್ಪ, ನೀವು ಆಪರೇಷನ್ ಹ್ಯಾಂಗ್ ಮಾಡೋರು? ಹೌದು, ಅವಾಗ ಹೇಳದೊಳಗ ಡಿ ಸಿಸ್ಟರ್ ಏನತ್ ಹೇಳದಲ್ರಿಪ್ಪ, ನಿನ್ನ ಆಳ ಮನುಷ್ಯ ನಿನ್ನ ಹೆಸರು ಹೇಳಿ 50,000 ರೂಪಾಯಿ ಇಲ್ಲಿ ಕೊಟ್ಟು ಹೋಗ್ಯಾನ, ನೀನ್ ಸಹಿ ಮಾಡು. ಹೌದು, ನಿನ್ನ ಆಳ ಮನುಷ್ಯ ಕೊಟ್ಟು ಹೋಗ್ಯಾನ 50,000. ಅವಾಗ ಕೇಳ್ತಾನ, ಯಾರು ಬಂದಿರು? ಯಾರು ಬಂದಿರಿ ಅಂದ ಕಾಲಕ್ಕೆ ಹೇಳ್ತಾನ, ಒಬ್ಬ ಮುಪ್ಪಿನ ಮುದಕ ಬಂದಿದ್ದ, ಹೆಗಲಿ ಕಂಬಳಿ ಇತ್ತು, ಕೈಯಾಗ ಬೆತ್ತ ಬಗಲಿ ಭಂಡ್ರ ಚೀಲ ಇತ್ತು, ಕಂಬಳಿ ಕಂಬಳಿ ಝಾಡಿಸಿ 50,000 ರೂಪಾಯಿ ಕೊಟ್ಟು ಹೋಗ್ಯಾನ, ಲೆಕ್ಕ ಹತ್ತಲಗ್ಯದ. ಅವಾಗ ಸಹಿ ಮಾಡೋದು ನಿನ್ನ ಹೆಂಡತಿ ಆಪರೇಷನ್ ಮಾಡೋದದ. ಹೌದಪ್ಪ ಹೌದು, ಅವಾಗ ಡಾಕ್ಟರ್ ಹಾಕಿ ಅಣ ಸುಳಗತ್ತಿದ್ದ ನೀಲಪ್ಪ ಅಂದ, ಯಾಕಡೆ ಹೋದವ? ಹೌದು, ಹಿಂಗೆ ಸಾತ್ರಸದ ಕಡೆ ಹೋಗ್ಯಾನ. ಅವಾಗ ನೀಲಪ್ಪ ಅವನ ಹೆಂಡತಿಗೆಲ್ಲ ಬಿಟ್ಟ, ಏನ್ ಮಾಡ್ದ? ಓಡುತ್ತಾ ಓಡುತ್ತಾ ಮಾಧುಲಿಂಗನ ಕಡೆ ಹೊಂಟ, ಎಲ್ಲಿ ಹೋಗ್ಯಾನ ತೇಳಿ ಹುಡುಕಾಡ ಕೂತು ಓಡೋಟ್ ಹೊಟ್ಟಿಗೆ ಮಾಧುಲಿಂಗ ಮುಪ್ಪಿನ ಅವತಾರ ಧಾರಣ ಮಾಡಿಕೊಂಡು ಮುಂದೆ ನಡೆದಿದ್ದ. ಹೌದಪ್ಪ, ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನ. ಏನತ್ ಹೇಳ್ತಾನ? ಭಗವಂತ ನನಗೆ ತಾಯಿ ಅಂದ್ರೆ ನೀನೆ, ತಂದ್ರೆ ನೀನೆ, ಬಂದ್ರು ನಿನಗೆ, ಬಳಗಂದ್ರು ನೀನೆ, ನಿನ್ನ ಹೊರತು ನನಗೆ ಯಾರಿಲ್ಲ ಪರಮಾತ್ಮ. ಹೌದು, ನಿನ್ನಿಂದ ನನ್ನ ಹೆಂಡತಿದ ಇಂಥ ದೊಡ್ಡ ಉಪಕಾರ ಮಾಡಿದೆ ಪರಮಾತ್ಮ. ಹೌದು, ಯಾರ ಕೈಲಿ ಆಗಿತ್ತಿಲ್ಲ, ಇಂಥ ನನಗೆ ದೊಡ್ಡ ಉಪಕಾರ ಮಾಡಿದೆ ಭಗವಂತ ಅಂತೇಳಿ ನೀಲಪ್ಪ ಸಾಗರ ಅಡ್ಡ ಬಿದ್ದಾಕಾರಪ್ಪ ಮಾಧುಲಿಂಗ ಹೇಳ್ತಾನ. ಏನತ್ರಪ್ಪ ನೀಲಪ್ಪ, ನಾನೇ ನಿನ್ನ ದೊಡ್ಡ ಉಪಕಾರ ಮಾಡಿದ್ದು? ಏನ್ ಮಾಡಿದ್ ನಾನು? ದಿನ ಬರ್ದೆ ಎಂಟಣೆ ಚಾರಣೆ 1 ರೂಪಾಯಿ ತಂದು ನನ್ನ ಗದಿಗೆ ಗಿಟ್ಟು ಏನ್ ನಮಸ್ಕಾರ ಮಾಡಿದಲ್ಲ, ಅವೇ ಅದೇ ಉಪಕಾರ ನೀಲಪ್ಪ ನನಗೆ ನೀವು ಅಜ್ಜಿ ಮಾಡಿದ್ವಿ, ಅದೇ ನಾನು ನಿನ್ ಹೊಳಿ ಕೊಟ್ಟಿದ್ದು. ಹೌದು, ಹಿಂಗ್ ಹೇಳಿ ಭಗವಂತ ಮಾಯಾಗಿ ಹೋದ. ಅವಾಗ ನೀಲಪ್ಪ ಬಂದ ಹೆಂಡತಿ ಆಪರೇಷನ್ ಮಾಡಿ ಇಬ್ರು ಗಂಡ ಹೆಂಡತಿ ಮನೆ ಕಡೆ ಆರಂಭವಾಗಿ ಮನೆಗೆ ಬಂದ್ರು. ಇದು ಎದ್ರದಿಂದ? ಉಪಕಾರದಿಂದ. ಭಗವಂತಗ ಉಪಕಾರ ಮಾಡಿದ್ದ. ಹೌದು ಹೌದು, ಅವನ ಉಪಕಾರ ಫಲ ಹೊಳ್ಳಿ ಗುರು ಮನೆ ಕೊಟ್ಟಾನ. ಹೌದು ಹೌದು ಮಾಸ್ತರ, ಉಪಕಾರ ಶ್ರೇಷ್ಠ ಅದ. ಉಪಕಾರ ಆದ ಬಳಿಕೆ ಆಮೇಲೆ ಉಪದೇಶ, ಮೊದಲು ಉಪಕಾರ ಬೇಕಲ್ಲ. ಹೌದು ಹೌದು, ಸಿದ್ಧ ಮಾಡಿಂಗ್ರಾಯ ಮನುಷ್ಯನ ಬಲ್ಲಿ ಉಪಕಾರ ಇದ್ದಾಕರೆ ಉಪದೇಶ ಮಾಡ ಕೇಳಕ್ ಬರ್ತಾವ. ಹೌದು ಹೌದು, ಯಾವಾಗ ಸಿದ್ಧ ಮಾಡಿಂಗ್ರಾಯ ಏನ್ ಮಾಡಿದ್ದ?
ಗುರುವಿನ ಭಕ್ತಿ ಮಾಡ್ತಿದ್ದ, ಹೆಂಗ ಮಾಡ್ತಿದ್ದ? ಅವಾಗ ಭೀರ್ಲಿಂಗ ಸೇರ ಹೇಳ್ತಾನ ಏನತ್ರಿಪ್ಪ? ಏ ಮಾಳಪ್ಪ, ನನ್ನ ಹುಲಿ ಹಾಲು ಉಣಂಗಾಗ್ಯದ, ಹುಲಿ ಹಾಲು ತಂದು ಕೊಡು. ಹೌದು, ಅವಾಗ ಸಿದ್ಧ ಮಾಡಂಗಡ ಗುರುವಿನ ಮಾತು ಕೇಳಿ ಏನ್ ಮಾಡಿಬಿಟ್ಟ? ಇಲ್ಲೇ ನಿಂಬುಳ ಗುಡ್ಡಕ್ಕೆ ಹೋಗಿ ಏನ್ ಮಾಡ್ದ? ಹುಲಿ ಹಾಲು ತಂದು ತನ್ನ ಗುರುವಿಗೆ ಉಣಿಸ್ಯಾನ. ಇದು ಉಪಕಾರ? ಹೌದು, ಇದ್ರ ಇದ್ರ ಉಪಕಾರ ಮಾಡ್ಯಾನ ನನಗೆ ಮಾಡಿಂಗರ ಹುಲಿ ಹಾಲು ಉಣಿಸ್ಯಾನಂತ ತಿಳ್ಕೊಂಡು ಗುರು ಉಪದೇಶ ಏನಂತ ಮಾಡ್ದ? ಗುರು ಅವಾಗ ಉಪದೇಶ ಕೊಟ್ಟ ಅವನಿಗೆ ಮಾಳಿಂಗರ, ಈಗ ಮೊದಲ ಉಪಕಾರ ಮಾಡ್ಯಾನ. ಏನತ್ ಹೇಳಿ ಉಪದೇಶ ಕೊಟ್ಟ? ಯಾವಾಗ ಹುಲಿ ಹಾಲು ತಂದ ಭಗವಂತ ಗುಣಿಸದ ಗುರುವಿಗೆ, ಹೌದ, ಅವಾಗ ಮಾಳಿಂಗರಾಯಿಗೆ ಉಪದೇಶ ಮಾಡಿ ಹೇಳ್ತಾನ ಏನತ್ತ? ಮಾಳಿಂಗರಾಯ, ನಿನಗೆ ಪಲ್ಲಕ್ ಪೆಲವ ನೆಲಕ್ ಬಾನ ಆಗಲಿ, ಸಾಲ ಸತ್ತಿಗಾಗಲಿ, ಸೂರ್ಯಚಂದ್ರ ಇರ್ತಾನೆ ನೆಲಗಂಗ ಹರಿತಾನ, ನಿನ್ನ ಕೀರ್ತಿ ಅಮರ ಉಳಿಲಿ. ಓ ಮಾಳಿಂಗರಾಯ, ಹೌದು ಅವಾಗ ಉಪದೇಶ ಮಾಡ್ಯಾನ. ಹೌದು ಹೌದು, ಮೊದಲ ಪರಮಾತ್ಮ ಭೀರ್ಲಿಂಗೇಶ್ವರ್ಗ ಮಾಳಿಂಗರಾಯ ತಂದು ಹಾಲು ಉಣಿಸಿ ಉಪಕಾರ ಮಾಡ್ಯಾನ. ಹೌದು, ಅದೇ ಉಪಕಾರ ಪರ ಭೀರ್ಲಿಂಗೇಶ್ವರ ಕೊಟ್ಟಾನ. ಏನಾದ್ರೂ ವರ್ಷ ವರ್ಷತನ ಒಟ್ಟ ಎಲ್ಲಿ ಹೋಗಂಗಿಲ್ಲ, ತಾನೇ ಎಲ್ಲ ಗುರುವೇ ದುಡುತ್ತಾನ ಹಾಕ್ತಾನ ಅವನಿಗೆ. ಉಪಕಾರ ಅನ್ನೋದು ಶ್ರೇಷ್ಠ ಅದ್ರಿ ಮಾಮ. ಹೌದು ಮಾಮ, ನೆನಬೇಕಲ್ಲ ಮಾವ ಮಾವ. ಹೌದ, ಉಪಕಾರ ಬಹಳ ಶ್ರೇಷ್ಠ ಅದ. ಹೌದು, ಅದಕ್ಕೆ ಏನ್ ಹೇಳುದದ ಏನ್ರಿಪ್ಪ? ಯಾವಾಗ ಮಂಗಳೂರು ತಾಲೂಕ, ಹೌದು ದ್ಯಾಮಾಜಿ ಪಂತ, ದಾಮಾಜಿ ಪಂತ, ಅವಾಗ ಮಂಗಳೂರು ತಾಲೂಕಿಗೆ ಬರಗಾಲ ಬಿದ್ದಿತ್ತು. ಏನಾಗಿತ್ತು ಅವಾಗ ಬರಗಾಲ ಬಿದ್ದ ಕಾಲಕ್ಕ ಮಂದಿಗೆ ಅನ್ನ ನೀರು ಸಿಗಲಾರ್ದಂಗಾಯ್ತು. ಹೌದು, ಅವಾಗ ಒಬ್ಬ ರಾಜನಲ್ಲಿ ಕೆಲಸ ಮಾಡ್ತಿದ್ದ. ಹೌದು, ಸೇವಾಕಿದ್ದ ಸೇವಾಕ ರಾಮಾಜಿ ಪಂತ. ಹೌದಪ್ಪ, ಈ ಮಂದಿದೆಲ್ಲ ನೋ ಗೋಳ ನೋಡ್ಲಾರ ಬೆಟ್ಟಕ. ಏನ್ ಮಾಡ್ದ? ಆ ರಾಜನ ಹಗಿನ ಹಾರ ಹೊಡೆದ ಎಲ್ಲ. ಹೌದು, ಎಲ್ಲ ದಾನ ಧರ್ಮ ಮಾಡಿಬಿಟ್ಟ. ರಾಜನ ಹಾಗೆ ಹಾರಿ ಹೊಡೆದು ಎಲ್ಲರಿಗೆ ಮಂದಿಗೆ ಉಪಕಾರ ಮಾಡ್ದ. ಹೌದು, ಉಪಕಾರ ಮಾಡಿ ಎಲ್ಲ ಜೋಳ ಗೋಧಿ ದಾನ ಉಪಕಾರ ಮಾಡಿಬಿಟ್ಟ. ಅವಾಗ ಅದರಿಂದ ಇಬ್ರು ಮೂರು ಮಂದಿ ಹೋಗಿ ರಾಜ ಹೇಳಿದ್ರು. ಏನತ್ತ ಬಿದರ್ ರಾಜಾಗ ದ್ಯಾಮಾಜಿ ಪಂತ ಬಂದಾನ, ಎಲ್ಲ ಹಗಿ ಹಾರ ಹೊಡೆದ ಎಲ್ಲ ಮಂದಿಗೆ ಎಲ್ಲ ಕೊಟ್ಬಿಟ್ಟಾನ, ಎಲ್ಲ ಹಗಿ ಖುಲ್ಲ ಮಾಡಿಬಿಟ್ಟಾನ ದಾಮಿಯ. ಅವಾಗ ರಾಜ ನಾಲ್ಕು ಮಂದಿಗೆ ಹಚ್ಚಿಕೊಟ್ಟದ, ಮಗನಿಗೆ ಹಿಡ್ಕೊಂಡು ಬರ್ರಿ, ಕುದುರೆ ಕಾಲಿ ಕಟ್ಟಿ ಎಳ್ಕೊಂಡ್ ಬರ್ರಿ ಅಂತ ಹೇಳ್ದ. ಎಳ್ಕೊಂಡ್ ಬರ್ರಿ ಅಂದಾಗ ನಾಲ್ಕು ಮಂದಿ ಬಂದು ಎಳ್ಕೊಂಡು ಹೋಯ್ದ್ರು. ಹೌದು, ಹೋಗಿ ಹೊಡಿತಾರ ಬಡಿತಾನ, ಯಾರು ಹೇಳಾರ ಮಗನ ನಿನಗಿದು? ಆ ಈ ಖುಲ್ಲ ಮಾಡತ್ತೆ ಯಾರು ಹೇಳ ರಾಜ ನಿನಗ? ಬಿಲ್ಲ ಇಷ್ಟ ಆಗ್ಯದ. ಹೌದು, ಕೊಟ್ಟು ಹೋಗ್ ಮಗನ ಅಂತೇಳಿ ಕಟ್ಟಿ ಹಾಕಿದ್ರು. ಅವಾಗ ಅಲ್ಲಿ ಪರಮಾತ್ಮ ಪಾಂಡುರಂಗ ಗರ್ವಾಯ್ತು. ಏನಾಯ್ತು? ನನಗ ಭಕ್ತಗಿಂತ ಸಂಕಟ ಬಂದದ ಅಂತೇಳಿ ಇಂಥ ಉಪಕಾರ ಮಂದಿಗೆ ಮಾಡ್ಯಾನ. ಹೌದು ಹೌದು, ತನಗಾಗಿ ಮಾಡ್ಕೊಂಡಿಲ್ಲ. ಹೌದಪ್ಪ, ಮಂದಿಗೆ ಉಪಕಾರ ಮಾಡ್ಯ ಅಂತೇಳಿ ಪರಮಾತ್ಮ ವಿಠಲ ಪಾಂಡುರಂಗ ಪಾಂಡುರಂಗ ಒಂದು ಮುಪ್ಪಿನ ವೇಷ ಧಾರಣ ಮಾಡಿ ಬಿದರಾಜನ ಆಸ್ಥಾನದಾಗ ಹೋಗಿ ಬಿದರಾಜನ ಆಸ್ಥಾನ ಬಂದು ಕಂಬಳಿ ಜಾಡಿಸಿ ರಾಕ ಕೊಟ್ಟು ಹೋಗ್ಯಾನ. ಅವನು ಲೆಕ್ಕ ಹೇಳ್ತಾವ ನಿಂದ. ಏನ್ ಹೇಳದತ್ತ ರಾಜಾಗ? ಯಾರೋ ನಿಂತ ಕೇಳಾನ ಹೇಳದತ್ತ. ಅವಾಗ ನಾ ಜಾಮದ ಪಂತನ ಆಳ ಮನುಷ್ಯ ಇದ್ದ. ಹೌದು, ಹೊಲ್ಯಾರ ಇಟ್ಟೆ ಐತ ಅಂದತ್ತ. ಇಟ್ಟೆ ನನ್ನ ಗುರು ನಂದು ಗೋ ಸೌಕರ್ಯ ಅಂತ ರಾಕ ಕೊಟ್ಟಾನ, ನಿಂದ ಎಷ್ಟು ಲೆಕ್ಕತಾವ ಅಂತ ಹೇಳಿದ್ ಕಂಬಳಿ ಜಾಡಿಸಿ ಅಲ್ಲಿ ರಾಕ ಕೊಟ್ಟು ಹೋಗ್ಯಾನ. ಹೌದು, ಅದ್ರದಿಂದ ದಾನ ಧರ್ಮ ಇಲ್ಲಿ ಉಪಕಾರ ಮಾಡ್ಯಾನ ಜನಕ್ಕೆ ಅಂತ ಉಪಕಾರ ಮಾಡಿದ್ದ ಮಂದಿಗೆ. ಹೌದು, ಅದ್ರ ಪುಣ್ಯ ಅವನಿಗೆ ಅಲ್ಲಿ ಸಿಕ್ಕದ. ಹೌದಪ್ಪ, ಅದಕ್ಕೆ ಉಪಕಾರ ಅನ್ನೋದು ಬಹಳ ದೊಡ್ಡದದ. ಈಗ ಉಪದೇಶ ಇದ್ರಾಗಂತೂ ಪಾಲಿಲ್ಲ ಪಾಲಿಲ್ಲ, ಮಾವುಗಳಿಗೆ ಬೆಳೆಸಲಕ್ಕೂ ಬರಲಿಲ್ಲ. ಮಾವುಗಳಿಗೆ ನಾವೊಂದು ಜನರಲ್ಲಿ ಕೇಳಿದ್ದೆ, ಏನ್ರಿಪ್ಪ ಮಮ್ಮ ನೀ ಅನುಭವ ಕಲಾವಂತರಿದ್ದೀರಿ, 30 ವರ್ಷನವ್ರಿದ್ದೀರಿ, ಹಿರಿಯರಿದ್ದೀರಿ. ಹೌದು, ಅನುಭವ ನಿಮಗ ಹೇಳ್ತಿರೋ ವಿಶ್ವಾಸ ಅದ? ಹೌದು ಹೌದು, ಹೇಳಿ. ನಾ ಏನು ಕೇಳಿದ್ದೆ? ಏನ್ರಿಪ್ಪ, 6 ತಿಂಗಳು ಬಿಟ್ಟು ಬಂದ್ರೆ ಆಕಳು ಕೊಡ್ತೇನು, 3 ತಿಂಗಳು ಬಿಟ್ಟು ಬಂದ್ರೆ 3 ತಿಂಗಳು ಬಿಟ್ಟು ಬಂದ್ರೆ ಮಗಳು ಕೊಡ್ತ, ಈಗ ಸತ್ಯ ಬಂದೆ ಅಂದ್ರೆ ನಾನೇ ಬರ್ತ ಅಂತೇಳಿ ಜನರಲ್ ಪ್ರಶ್ನೆ ನಾ ಕೇಳಿದ್ದ. ಏನ್ ಹೇಳ್ತಾರ ಅವ್ರ ಮಾವುಗಳು? ಅಧ್ಯಾತ್ಮದಂದು ರಾಮಾಯಣ ಮಹಾಭಾರತ ಅಂದು ಕೇಳು. ಇದೇನು 18 ಅಲ್ಲ ಹಾಲು ಮತ ಅಲ್ಲ ಅಧ್ಯಾತ್ಮ ಅಲ್ಲ, ಇದು ಎಲ್ಲಿ ತಂದಾಳ ನೋಡು ಕೊಚ್ಚೆ. ನಾ ಏನ್ ಮಾಡಿದೆ ನಿಮ್ಗ? ನೀವು ಬುದ್ಧಿ ಚಾಣಕ್ಷ ನೋಡು ಕಲಾ, ಬರೀ ಜನರಲ್ ಕೇಳಿದ. ಹೌದು ಹೌದು ಹೌದು, ಈ ಜನರಲ್ ಪ್ರಶ್ನೆನೆ ನೀವು ಹೇಳಲ್ಲ ಅಂದ್ರೆ ಅಧ್ಯಾತ್ಮ ಮಹಾಭಾರತ ರಾಮಾಯಣ ಹಂಗ ಹೇಳ್ತೀರಿ ಅತ್ತ? ಎಲ್ಲ ಬರ್ತದ ಕರೆ, ಮುಚ್ಚಿಡ್ಲಾತಾರ ಅವ್ರು ಕಲಿತಾರ ಅಂತೇಳಿ ಇವ್ರಿಗೆ ಹಂಗ ಹೇಳುದು ಅಂತೇಳಿ. ಆ ಕೊಟ್ಟ ಭಾವನ ಅದ ಮಾವುಗಳ ಹೇಳ್ಬೇಡ ಮಾಮ, ಮಂದಿ ಗೊತ್ತವ್ರು ಹೇಳೋ, ಜನ ಕೂತದ, ದೈವ ಕೂತದ. ನೀವು ಇಲ್ಲಿದ್ ಹೋರೆ ಲೋಣಿಕ್ರಾಸ್ ಕಡೆಯಿಂದ ಅವ್ರು ತಾನೇ ಹೇಳ್ತಾರ. ನಾವ್ ಇಲ್ಲಿದ್ ಹೋದೇ ಅಂದ್ರೆ ಹೇಳ್ದ. ಹೌದು, ಇರ್ಲಿ, ಮುಂದಿನ ಸಂಧಿಗೆ ಹೇಳ್ತಂದಾರ, ಒಂದು ಚಾಲನ್ ಹಾಡಿ ನಮ್ಮ ಮಾಮಗಳಿಗೆ ಪಾಳೆ ಕೊಡುನು. ಹೌದು, ಈಗ ಅಂಬಲಿ ಬಿಂದಿಗೆನು ಬರ್ಲಾಕತ್ತದ, ಮುಂದ ಟೈಮ್ ಆಗ್ಯದ. ಇದೊಂದು ಚಾಲನ್ ಹಾಡಿ ನಮ್ಮ ಸರದೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ, ಕೊಟ್ಟು ಬಿಡೋರು. ಆಯ್ತಾಯ್ತಾಯ್ತು.